ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಸ್ಪೆಷಲ್ ಫೋನೋಗ್ರಾಮಲ್ಲಿ ಒಂದು ವಿಶಿಷ್ಟವಾದ ಒಂದು ಅಕ್ಷರ, ಅದರ ಬಳಕೆ ಮತ್ತು ಅದರ ಶಬ್ದ, ಅದೇ ಎ. ಇಂಗ್ಲೀಷ್ ವರ್ಣಮಾಲೆಯ ಮೊದಲ ಅಕ್ಷರ ಎ. ಅನ್ನೋಕ್ಕೆ ಎ ಅಂದರೆ ನಮಗೆ ಎ ಅಂತ ಮಾತ್ರ ಗೊತ್ತು. ಓಕೆ, ಆದರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಈ ಎಗೆ 6 ವಿಧದ ಶಬ್ದಗಳಿದೆ. ಎ ಅಂತ ಮಾತ್ರ ನಾವು ಅದನ್ನು ಬಳಸಲ್ಲ. ಒಂದು ಕಡೆ ಎ ಅಂತ ಬರುತ್ತೆ, ಒಂದು ಕಡೆ ಆ ಅಂತ ಬರುತ್ತೆ, ಒಂದು ಕಡೆ ಅ ಅಂತ ಬರುತ್ತೆ, ಒಂದು ಕಡೆ ಆ ಅಂತ ಬರುತ್ತೆ, ಒಂದು ಕಡೆ ಆ ಅಂತ ಬರುತ್ತೆ. ಓಕೆ, ಸೊ ಇದು ನಿಮಗೆ ವಿಚಿತ್ರ ಅಂತ ಅನಿಸುತ್ತೆ. ಅದಕ್ಕೆ ಇಂಗ್ಲೀಷ್ ಸ್ವಲ್ಪ ಕಷ್ಟ ಅನಿಸೋದು ಎಲ್ಲರಿಗೂ. ಎ ಅನ್ನೋ ಅಕ್ಷರ ಎಲ್ಲೇ ಬಂದರೂ ಒಂದೇ ಶಬ್ದ ಆದರೆ ಯಾರು ಬೇಕಾದರೆ ಇಂಗ್ಲೀಷನ್ನು ಓದ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಎ ಅಂದರೆ ದುರದೃಷ್ಟವಶಾತ್ ಎ ಅನ್ನೋ ಅಕ್ಷರಕ್ಕೆ ಒಂದು 6 ವಿಶೇಷವಾದ ಶಬ್ದಗಳಿವೆ. ಓಕೆ, ಅದನ್ನು ಏನು ಅಂತ ನಾವು ಈ ವಿಡಿಯೋ ಮೂಲಕ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಿತ್ರ ಅನಿಲ್ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಆ್ಯಂಡ್ ಜಸ್ಟ್ ಒಂದು ಕ್ಲಿಕ್ ಮಾಡಿ, ಐ ವಿಲ್ ಬಿ ದ್ಯಾಟ್ ಟು ಟೀಚ್ ಯು. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಬಿಕಾಸ್ ದಿಸ್ ಈಸ್ ಆನ್ ಎಜುಕೇಷನಲ್ ವಿಡಿಯೋ. ಬಹಳ ಇಂಪಾರ್ಟೆಂಟ್ ವಿಡಿಯೋ, ಬಿಕಾಸ್ ಎ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಒಂದೊಂದು ಕಡೆ ಬಂದಾಗ ಒಂದೊಂದು ಶಬ್ದ ಬರುತ್ತೆ ಅಂತ. ಹಾಗಾಗಿ ಕೊನೆ ತನಕ ನೋಡಿ, ಇಲ್ಲಾಂದರೆ ಮೇ ಬಿ ನಿಮಗೆ ಕೆಲವು ವಿಷಯಗಳು ಮಿಸ್ ಆಗುತ್ತೆ. ಆ್ಯಂಡ್ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲೂ ಈ ವಿಡಿಯೋವನ್ನು ಶೇರ್ ಮಾಡಿ. ರೈಟ್, ಸೊ ವಿದೌಟ್ ಎನಿ ಫರ್ದರ್ ಡು, ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಹಲೋ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಯಾವುದೇ ಮುಜುಗರವಿಲ್ಲದೆ, ಏನೂ ಟೆನ್ಷನ್ ಇಲ್ಲದೆ ನೀವು ಆರಾಮಾಗಿ ಇಂಗ್ಲೀಷನ್ನು ಕಲಿಬೋದು. ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಕಲಿಬೋದು. ನಿಮಗೆ ಇಂಗ್ಲೀಷಲ್ಲಿ ಏನೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ABCD ಸಹ ನಿಮಗೆ ಓದಕ್ಕೆ ಬರಲ್ಲ. ABCD ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ನಾವು ನಿಮಗೆ ಕಲಿಯಲು ಸಹಾಯ ಮಾಡಿಕೊಡುತ್ತೇವೆ. ಓಕೆ, ಮಕ್ಕಳು, ದೊಡ್ಡವರು, ಕೆಲಸಕ್ಕೆ ಹೋಗೋರು, ಮನೇಲಿರೋರು ಯಾರು ಬೇಕಾದರೂ ನಮ್ಮ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಇದಕ್ಕೆ ವಯಸ್ಸಿನ ವಯೋಮಿತಿ ಇರುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ತಡ ಯಾಕೆ, ಈ ಕೂಡಲೇ ನಿಮ್ಮ ಫೋನನ್ನು ತೆಗೆದುಕೊಳ್ಳಿ ಆ್ಯಂಡ್ ಕೆಳಗಡೆ ಕೊಟ್ಟಿರುವಂತಹ ಸೆಲ್ ಫೋನ್ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಫಸ್ಟ್ ಎ ಅಂತ ನಾವು ತೊಗೊಂಡಿದ್ದೀವಲ್ಲ. ಓಕೆ, ಎ ರೈಟ್. ಎಗೆ ಶಬ್ದ ಯಾವುದು ಗೊತ್ತಾ? 6 ಶಬ್ದ ಅಂತ ಹೇಳಿದೆ ನಾನು. 6 ಸೌಂಡ್ಸ್. ಯಾವುದು? ಫಸ್ಟ್ ಸೌಂಡ್, ಇದನ್ನು ಆ ಅಂತ ತಗೋಬೇಕು. ಯಾಕೆ ಹೇಳಿ? APPಯಲ್ಲಿ ಆ್ಯಪಲ್, ಆ ಅಂತ ಬರುತ್ತೆ. ಅಲ್ಲಿ ಆ್ಯಪಲಲ್ಲಿ ಆ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ಎ ಅಂತ ಬರುತ್ತೆ. ಏಕಾರ. ಆಮೇಲೆ ಎ. ಈ ಎ ಬೇರೆ, ಈ ಎ ಬೇರೆ. ಇದು ಏತನ, ಏರಿಯ ಎ. ಇದು ಎಲೆ ಅಥವಾ ಎತ್ತರ, ಅದರ ಎ. ಓಕೆ, ನೆಕ್ಸ್ಟ್ ಏನು? ಆಕಾರ. ಓಕೆ, ಇದನ್ನು ಸ್ವಲ್ಪ ಹತ್ತಿರ ಬರೀತೇನೆ. ಆಕಾರ, ಆನೆಯ ಆ. ಆಮೇಲೆ ಇನ್ನೊಂದು ಆ. ಈ ಅಕ್ಷರ ಕನ್ನಡದಲ್ಲಿಲ್ಲ, ಆದರೆ ನನಗೆ ಗೊತ್ತಾಗಲಿ ಅಂತ ನಿಮಗೆ ಗೊತ್ತಾಗಲಿ ಅಂತ ನಾನು ಏನು ಮಾಡ್ತೀನಿ, ಒಂದು ಮೇಲ್ಗಡೆ ಒಂದು ಲೈನ್ ಹೇಳ್ತೀವಿ, ಆವಾಗ ಅದು ಆ ಅಂತ ಆಗುತ್ತೆ. ಆ ಅಂತ ನಾವು ಹೇಳಬೇಕು, ಯಾಕೆಂದರೆ ಕನ್ನಡದಲ್ಲಿ ಆ ಅನ್ನೋ ಶಬ್ದಕ್ಕೆ ಅಕ್ಷರ ಇಲ್ಲ. ನೆಕ್ಸ್ಟ್ ಈಗ ಎಷ್ಟಾಯ್ತು? 5 ಆಯ್ತಲ್ಲ. ಆ, ಎ, ಆ. ಇನ್ನೊಂದು ಉಳಿದಿರೋದು ಯಾವುದು ಗೊತ್ತಾ? ಕನ್ನಡ ವರ್ಣಮಾಲೆಯ ಮೊದಲನೇ ಅಕ್ಷರ. ಇದು ಆ ಅಂತ ಹೇಳ್ತೀವಿ ನಾವು, ಆದರೆ ಅದನ್ನು ಸ್ವಲ್ಪ ಜಾಸ್ತಿ ಬಾಯಿ ಓಪನ್ ಮಾಡಿದಾಗೆ ಅ ಅಂತ ಹೇಳೋಣ. ಅ. ಸೊ ಇಲ್ಲಿಗೆ ನೋಡಿ ಸ್ನೇಹಿತರೆ, ಆ, ಎ, ಆ. ಎಕ್ಸಾಂಪಲ್ ಹೇಳ್ತೀನಿ. ಓಕೆ, ಎಕ್ಸಾಂಪಲ್ ನೋಡಿ. ಫಸ್ಟ್ ಎಕ್ಸಾಂಪಲ್, ಆಗೇನು ಬಂತು? ಆ್ಯಪಲ್. ಎ ಅಂತಿದೆಯಲ್ಲ, ಎ ಅಂತ ಹೇಳಿದ್ನಲ್ಲ, ಇದು ಏನು ಹೇಳಬೇಕು? ಎ ಅಂದರೆ
ಸ್ನೇಕ್. ಇಲ್ಲಿ ಎ. ಓಕೆ, ಸ್ನೇಕ್. ಕನ್ನಡದಲ್ಲಿ ನಾನು ಬರಿತೀನಿ ಮುಂದೆ. ಇದು ಎ ಅಂತ ಹೇಳಿದ್ನಲ್ಲ, ಎ. ಮೆನಿ. ಇಲ್ಲಿ ಎ ಇದೆ, ಮೆನಿ. ಆಮೇಲೆ ಇದು ಆ ಅಂತ ಹೇಳಿದ್ನಲ್ಲ, ಫಾದರ್. ಫಾದರ್. ಓಕೆ, ನೆಕ್ಸ್ಟ್ ಯಾವುದು? ಆ. ಆ ಎಲ್ಲಿ ಬರುತ್ತೆ? ಫಾಲ್. ಫಾಲ್. ನೆಕ್ಸ್ಟ್ ಉಳಿದಿರೋದು ಆ ಎಲ್ಲಿ ಬರುತ್ತೆ? ಅಬೌಟ್. ಅಬೌಟ್. ಇಲ್ಲಿ ನೋಡಿ, ಎಲ್ಲ ಪದದಲ್ಲೂ ಎ ಒಂದೊಂದು ಜಾಗ ಇದೆ. ಇಲ್ಲಿ ಎ ಇದೆ, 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 ಇಲ್ಲೇ ಇದೆ. ಎಲ್ಲ ಕಡೆ ಇದಕ್ಕೆ ಒಂದೊಂದು ಕಡೆ ಒಂದೊಂದು ಶಬ್ದ. ಇದು ಆ ಅಂತ ಬರುತ್ತೆ. ಆ ಫಸ್ಟ್ನೇದು. 1 2 3 4 5 6. ಸೊ ಇದೇನಾಯಿತು? ಆ್ಯಪಲ್. ಆ್ಯಪಲ್. ಇಲ್ಲಿ ಇದು ಎಸ್ ಎನ್ ಸ್ನ ಆಗುತ್ತೆ, ಸ್ನ. ಆಮೇಲೆ ಏಕ್, ಇದು ಸ್ನೇಕ್. ಇಲ್ಲಿ ಎ ಇದೆ, ಎ ಎಲ್ಲಿ ಬರುತ್ತೆ? ಇದನ್ನು ಎ ಇಲ್ಲಿ ರೆಪ್ರೆಸೆಂಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಮೂರನೇದು ಯಾವುದು? ಎ. ಇದು ಮೆ ನಿ. ಈ ಏಕಾರ ಇದೆಯಲ್ಲ, ಇಲ್ಲಿ ಎ ನಾವು ಕೊಂಬು ಕೊಡ್ತೀವಲ್ಲ, ಇದು ಎ. ಸೊ ಅದೇ ಎ ಇಲ್ಲಿರೋದು. ಮೆನಿ. ಮೆ ನಿ. ಸೊ ಯಾವುದು ಬಂತಿಲ್ಲಿ? ಇಲ್ಲಿ ಆ, ಇಲ್ಲಿ ಎ, ಇಲ್ಲಿ ಎ. ನೆಕ್ಸ್ಟ್ ಯಾವುದು? ಫಾದರ್. ಫಾದರ್. ಸೊ ಇಲ್ಲಿ ಯಾವ ಕಾರ ಇದೆ? ಯಾವಿದೆ? ಯಾವ ಶಬ್ದ ಇದೆ? ಆ ಶಬ್ದ ಇದೆ. ಅದು ಯಾವುದು? ಇದು ನಾಲ್ಕನೇದು ಆ ಶಬ್ದ. ಓಕೆ, ನೆಕ್ಸ್ಟ್ ಯಾವುದಿದೆ ನೋಡೋಣ. ಆ. ಫಾಲ್. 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 ಓಕೆ, ಆ ಅಂತಿದೆ, ಆ ಅಲ್ಲ, ಆ ಅಂತಿದೆ. ಅದಕ್ಕೆ ನಾನು ಮೇಲೆ ಒಂದು ಲೈನ್ ಕೊಟ್ಟಿದ್ದೀನಿ. ಫಾಲ್. ಇದು ಐದನೇದು. ಇನ್ನು ಉಳಿದಿರೋದು ಅ. ಇದು ನಾವು ಅಬೌಟ್ ಅಂತ ಹೇಳೋಗಿಲ್ಲ, ಇಟ್ಸ್ ಅಬೌಟ್. ಅಬೌಟ್. ಆ ಬೌಟ್ ಅಲ್ಲ, ಅಬೌಟ್. ಸೊ ಆ ಅಂತ ಹೇಳ್ಬೇಕಾದ್ರೆ ನಾವು ಬಾಯಿ ಕಳಿತೀವಿ, ಅಂತ ಹೇಳ್ಬೇಕಾದ್ರೆ ಬಾಯಿ ಕಳೆಯಲ್ಲ, ಒಳಗೆ ಇರುತ್ತದೆ ಶಬ್ದ. ಓಕೆ, ಅಬೌಟ್. ಇದು ಆ ಆಗುತ್ತೆ. ಸೊ ನಮ್ಮ ಅನುಕೂಲಕ್ಕೆ ನಾವು ಒಂದು ಕೆಳಗಡೆ ಒಂದು ಲೈನ್ ಹಾಕೊಳ್ಳೋಣ, ಅದನ್ನು ಅಂತ ಕನ್ಸಿಡರ್ ಮಾಡಬೇಕು. ಸೊ ಅಬೌಟ್. ಅಬೌಟ್. ಎಸ್, ಇಟ್ಸ್ ವೆರಿ ಸಿಂಪಲ್. ಆದರೆ ಎ ಅಂತ ಬಂತು ಅಂದರೆ ಎಗೆ 6 ಶಬ್ದ ಇದೆ ಅನ್ನೋದನ್ನು ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಮಾಡ್ಕೊಬಿಡಬೇಕು. ಆಗಲೇ ನಮಗೆ ಕನ್ಫ್ಯೂಸ್ ಆಗಲ್ಲ. ಆವಾಗ ನಮಗೇನಾಗುತ್ತೆ, ಓದ್ತಾ ಇರ್ಬೇಕಾದ್ರೆ ನಮಗೆ ಓಕೆ ಇದು ಕರೆಕ್ಟಾಗಿದೆ ಅಂತ ನಮಗೆ ಅನಿಸುತ್ತೆ. ಓಕೆ, ಇಲ್ಲಾಂದರೆ ಬಹಳಷ್ಟು ಕನ್ಫ್ಯೂಸ್ ಆಗುತ್ತೆ. ನೀವು ಓದಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಓದೋಕ್ಕೆ ಕಲಿತಿರೋರು ಬಹಳ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಇದು ಯಾಕೆ ಇಲ್ಲಿ ಎ ಇದೆ, ಇದು ಯಾಕೆ ಇಲ್ಲಿ ಎ ಇದೆ, ಇಲ್ಲಿ ಯಾಕೆ ಇಲ್ಲಿ ಆ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಬಟ್ ಇದನ್ನು ನೀವು ಕಲ್ತಿದ್ರೆ, ಈ ಥರ ಒಂದು ಇದೆ ಅನ್ನೋದು ನಿಮಗೆ ಗೊತ್ತಿದ್ದರೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಸೊ ಸ್ನೇಹಿತರೆ, ಇದನ್ನು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮೇಕ್ಸ್ ಎವ್ರಿಥಿಂಗ್ ಪರ್ಫೆಕ್ಟ್. ಆಲ್ರೈಟ್, ಸೊ ಈ ವಿಡಿಯೋದಲ್ಲಿ ಇಷ್ಟೇ ಸಾಕು. ಈ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ ಆ್ಯಂಡ್ ಸ್ಟೇಯಿಂಗ್ ವಿತ್ ಮೀ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ. ನಿಮಗೇನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿ. ಓಕೆ, ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕೀಪ್ ವಾಚಿಂಗ್ ಮೈ ವಿಡಿಯೋಸ್ ಅಂಟಿಲ್ ಮೈ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೆ ಬಾಯ್ ಹೇಳ್ತಾ ಇದ್ದೀನಿ. ಆ್ಯಂಡ್ ಹ್ಯಾವ್ ಅ ನೈಸ್ ಡೇ. ಬಾಯ್, ಟೇಕ್ ಕೇರ್.